ಇದು ನಾನು ಹೇಳ್ತಾ ಇರೋದು ಮುನಿರತ್ನ ಅವ್ರಿಗೆ, ಡಿ ಕೆ ಸುರೇಶ್ ಅವ್ರಿಗೆ, ಕರ್ನಾಟಕದ ಪ್ರಜೆಯಾಗಿ, ಯಶವಂತಪುರ ಏರಿಯಾ ಪ್ರಜೆಯಾಗಿ ನೀವೇನು ಅಂದ್ಕೊಂಬಿಟ್ಟಿದ್ದೀರಾ? ನಿಮ್ಮ ಮನೆಯಿಂದ ದುಡ್ಡು ತೊಗೊಂಬಂದು ಜನನ ಸಾಕ್ತಾಯಿದ್ದೀರ ಅಂದ್ಕೊಂಡಿದ್ದೀರಾ, ಅಥವಾ ಸರ್ಕಾರದ ದುಡ್ಡಿಂದ ಸಾಕ್ತಾಯಿದ್ದೀರಾ? ಸರ್ಕಾರದ ದುಡ್ಡು, ಜನರ ದುಡ್ಡು ಮರಿಬೇಡಿ. ಕುಡಿಯೋ ನೀರಿಗೂ ನಿಮ್ಮ ಫೋಟೋ ಬೇಕಾ? ಮಳೆ ಕೊಡ್ತಾ ಇರೋದು ನೀವಾ? ಮಳೆ ಬರ್ಸ್ತಾ ಇರೋದು ನೀವಾ ಅಥವಾ ದೇವರ? ನೋಡಿ ಎಷ್ಟು ಚೆನ್ನಾಗಿ ಕೊಟ್ಟವ್ರೆ. ಇದು ಹೊಸದು, ಇದು ಇಲ್ಲೋಡಿ, ಇಲ್ಲೋಡಿ, ಎಲ್ಲರೂ ನೋಡಿ. ದಿಸ್ ಇಸ್ ವಾಟರ್ ಬಾಟ್ಲ್ ನೋಡಿ. ಇವೆಲ್ಲ ಇದು ಓದ್ತೀನಿ ರೀ. ಸಿ ಐಲ್ ಕೀಪ್ ದಿಸ್ ಅಂಡರ್ಸ್ಟ್ಯಾಂಡ್ ರೀಡ್, ಯಾಕಂದ್ರೆ ಉಲ್ಟಾ ಕಾಣಿಸುತ್ತೆ ಇದು ಕ್ಯಾಮ್ರಲ್ಲಿ. ಶ್ರೀ ಮುನಿರತ್ನ MLA RR ನಗರ್, ಶ್ರೀ DK ಸುರೇಶ್ MP ಬೆಂಗಳೂರು ರೂರಲ್ ಪಾರ್ಲಿಮೆಂಟ್ ಕಾನ್ಸ್ಟಿಟ್ಯೂನ್ಸಿ. ಕೊಡುಗೆ: ನುಡಿದಂತೆ ನಡೆಯುತ್ತಿರುವ ನಿಮ್ಮ ಮುನಿರತ್ನ. ಶಾಸಕರು ರಾಜರಾಜೇಶ್ವರ ಕ್ಷೇತ್ರ. ನೀರು ಉಳಿಸಿ, ಪರಿಸರ ರಕ್ಷಿಸಿ. ಅಂದರೆ ಕೊಡುಗೆ, ಇವ್ರ ಕೊಡುಗೆ. ಇವರು ಮಳೆ ಬರ್ಸ್ಬಿಟ್ಟು, ಇವರಿಬ್ಬರು ಸೇರಿ ಮಳೆ ಬರ್ಸ್ಬಿಟ್ಟು ಆ ನೀರನ್ನ ತೊಗೊಂಬಂದು ನಿಮ್ಗೆ ಕೊಡ್ತಾವ್ರೆ. ನೀರು ಬಿಲ್ ಯಾವನು ಕೊಡ್ತಾ ಇರೋದು? ಅಥವಾ ಇವ್ರು ₹2 ನೀರು ಬಿಟ್ಟಿದ್ದಾರೆ ಅಲ್ವಾ? ಇವ್ರು ಬಿಟ್ಟವ್ರ? ಇವ್ರ ಮನೆಯವರ? ಸರ್ಕಾರ ಹತ್ರನೇ ಬಿಟ್ಟಿರೋದು. ಆ ₹2 ದುಡ್ಡು ಯಾರ್ದು? ಇವ್ರದ ಅಥವಾ ನಮ್ಮ ಬೆವ್ರ ದುಡ್ಡ? 1 ಲೀಟ್ರಿಗೆ 2 ಲೀಟ್ರಿಗೆ ₹2 ಏನೋ ತೊಗೊತಾರೆ, ₹2 ತೊಗೊತಾರೆ. ನೆಕ್ಸ್ಟ್ ಏನಾಗುತ್ತೆ ಗೊತ್ತಂಡ್ರು? ಇಂದಿರಾ ಕ್ಯಾಂಟೀನ್ ಬಂತು ಗೊತ್ತಾ? ದುಡ್ಡು ನಿಮ್ಮದು, ಬೆವರು ನಿಮ್ಮದು, ಊಟ ಸರ್ಕಾರ ಆಗ್ತಾ ಇರೋದು ಪುಕ್ಷಟೆ ಅನ್ನೋ ಲೆವೆಲಲ್ಲಿ ಬಿಲ್ಡಪ್ ತೊಗೊತವ್ರೆ. ಅದು ಬೇಕಂಡ್ರು. ನಾವು ಕಷ್ಟಪಡ್ತೀರಿ, ದುಡಿತೀರಿ, ₹5 ಊಟ ಮಾಡ್ತೀರಿ, ನಿಜ. ಸರ್ಕಾರದ ದುಡ್ಡು, ಜನರ ದುಡ್ಡು. ಅದು ಸಿದ್ದರಾಮಯ್ಯ ಅವ್ರ ಮನೆಯವ್ರ ದುಡ್ಡು ಅಲ್ಲ, ಅಥವಾ ಯಾರ ದುಡ್ಡು ಅಲ್ಲ. ಅರ್ಥ ಆಯ್ತಾ? ನಮಗೂ ದುಡ್ಡು. ಲಾಸ್ಟಾಗಿ ನಾವು ಆಗ್ತಾಯಿದ್ದೀರಿ ಊಟ ಅಂತಾರೆ. ಈಗ ಎಲೆಕ್ಷನ್, ಸರ್ಕಾರ ಬಿದ್ದೋಯ್ತು, ಆಮೇಲೆ ಏನು? ಇಂದಿರಾ ಕ್ಯಾಂಟೀನ್ ಗತಿ. BJP ಬರೋರು, ಯಡಿಯೂರಪ್ಪ ಬರೋರು ಇಂದಿರಾ ಕ್ಯಾಂಟೀನ್ಗೆ ದುಡ್ಡು ರಿಲೀಸ್ ಮಾಡ್ತಾರಾ? ಇಂದಿರಾ ಗಾಂಧಿ ಕ್ಯಾಂಟೀನ್ ಯಾಕೆ ನಾನು ದುಡ್ಡು ರಿಲೀಸ್ ಮಾಡಲಿ, ನಾನು ಮೋದಿ ಕ್ಯಾಂಟೀನ್ ಸ್ಟಾರ್ಟ್ ಮಾಡ್ತೀನಿ ಅಂತಾರೆ. ಅದ್ವಾನಿ ಅವ್ರ ಕ್ಯಾಂಟೀನ್ ಶುರು ಮಾಡ್ತೀನಿ ಅಂತಾರೆ. ಇದರಲ್ಲಿ ಅರ್ಥ ಇಲ್ವನ್ರು? ನಿಮ್ಗೆ ಅರ್ಥ ಆಗಲ್ವ? ನಾನು ಓದಿಲ್ಲ, ಡಿಪ್ಲೊಮಾ ಇನ್ ಸಿವಿಲ್ ಇಂಜಿನಿಯರಿಂಗ್ ಫೇಲು. ನೀವೆಲ್ಲ ಭಾಳ ಓದಿದ್ದೀರ, ಎಜುಕೇಟೆಡು. ಕಮೆಂಟ್ಸ್ ಕೊಡೋರು ಎಸ್ಪೆಷಲಿ ಅರ್ಥ ಮಾಡ್ಕೊಳ್ಳಿ. ನನ್ನ ಮನೆ ವಿಷಯಕ್ಕೆಲ್ಲ ಜಗಳ ಆಡ್ತಾ ಇರೋದು, ಸಮಾಜದ ವಿಷಯಕ್ಕೆ, ನೆಮ್ಗಳ ವಿಷಯಕ್ಕೆ, ಕರ್ನಾಟಕದ ವಿಷಯಕ್ಕೆ, ದೇಶದ ವಿಷಯಕ್ಕೆ. ಇಟ್ ಈಸ್ ನಾಟ್ ಅ ಸ್ಮಾಲ್ ಮ್ಯಾಟರ್, ಚಿಕ್ಕ ಮ್ಯಾಟ್ರ್ ಅಲ್ಲ. ಕುಡಿಯೋ ನೀರಲ್ಲಿ ಅವ್ರು ಫೋಟೋ ಹಾಕ್ಕೊತಾರೆ, ಅವರು ಕೂಡ ನೀರು ಕೊಡ್ತಾ ಇರೋದು ಅಂತ ತೊಗೊತಾರೆ. ನಾಳೆ ನೀವು ತಿನ್ನೋ ಊಟ ಅವ್ರದ್ದು ಅಂತಾರೆ ರಾಜಕೀಯದ ವ್ಯಕ್ತಿಗಳ್ದು. ಬಟ್ ನೀವು ತುಳಿತಾ ಇದ್ದೀರಾ, ನೀವು ಬೆವರು ಸುರಿಸ್ತಾ ಇದ್ದೀರಾ, ನೀವು ರಕ್ತ ಸುರಿಸ್ತಾ ಇದ್ದೀರಾ. ನಮ್ಮ ಅಪ್ಪ ಅಮ್ಮ ದುಡ್ಡಲ್ಲಿ ನಾವು ಊಟ ಮಾಡ್ತಾಯಿದ್ದೀರಿ, ಒಪ್ಕೊಳ್ಳೋಣ. ನಮ್ಮ ಅಪ್ಪ ಅಮ್ಮದು ದುಡ್ಡಲ್ಲಿ ನಾವು ನೀರು ಕುಡಿತಾ ಇದ್ದೀರಿ, ಒಪ್ಕೊಳ್ಳೋಣ. MLA ಅವ್ರ ದುಡ್ಡಲ್ಲಿ ನಾವು ಊಟ ಮಾಡ್ತಾಯಿದ್ದೀರಾ, MP ದುಡ್ಡಲ್ಲಿ ಊಟ ಮಾಡ್ತಾಯಿದ್ದೀರಾ. MLA ಅವ್ರು ನಮ್ಗೆ ನೀರು ಕೊಡ್ತಾವ್ರ, MP ನೀರು ಕೊಡ್ತಾವ್ರ, ದೇವ್ರು ಕೊಡ್ತಾವ್ರ. ಆ ನೀರಿನ ಬಿಲ್ಲು ಕಲೆಕ್ಟ್ ಮಾಡಲ್ವಾ? ಎನಿವೇ, ಸಿದ್ದರಾಮಯ್ಯ ಅವರು ಯಶವಂತಪುರಕ್ಕೆ ಬರ್ತಾಯಿದ್ದೀರಾ ನನಗೋಸ್ಕರ ಹಾಸ್ಪಿಟ್ಲ್ ಇನಾಗ್ರೇಷನ್ಗೆ. ತಾವು ಒಳ್ಳೆ ಕೆಲಸಗಳು ಮಾಡಿದ್ದೀರಾ. ಇಂಥ ವ್ಯಕ್ತಿಗೆ ತಾವೇ ಬೆಂಡೆತ್ತಬೇಕು. ನಾನು ಬರೀ ಮುನಿರತ್ನ ವಿರುದ್ಧವಾಗಿ ಹೋಗ್ತಾಯಿದ್ದೀನಿ ಅಥವಾ ನನಗೂ ಮುನಿರತ್ನ ಅವರ ದ್ವೇಷ ಇದೆ ಅನ್ನೋದಲ್ಲ. ನಾನು ಕಣ್ಣು ಬಿದ್ದಿರೋದು ಅವರು. ಯಾಕಂದರೆ ನಾನು ಇರೋ ಜಾಗ ಮುನಿರತ್ನ MLA. ವೇರ್ ಐ ಆಮ್ ಸ್ಟೇಯಿಂಗ್ ದೇರ್ MLAs ಮುನಿರತ್ನ. ಐ ಡೋಂಟ್ ನೋ ವೇರ್ ಐ ಆಮ್ ನಾಟ್ ಸ್ಟೇಯಿಂಗ್ ವಾಟ್ MLAs ಆರ್ ಡೂಯಿಂಗ್. ನಾನು ಎಲ್ಲಿಲ್ವೋ ಅಲ್ಲಿ MLAಗಳು ಏನು ಮಾಡ್ತಾರೋ ನಂಗೆ ಗೊತ್ತಿಲ್ಲ. ನಮ್ಮ ಹುಡುಗರು ಬಿಟ್ಟಿದ್ದೀನಿ, ಉಚ್ಚಾವೆಂಕಟೇಶ್ವರ ಹುಡುಗರು. ಗೊತ್ತಾದ ಮೇಲೆ ಅವ್ರ ಬಗ್ಗೆನೂ ಪ್ರಚಾರ ತರ್ತೀನಿ. ಬಟ್ ಇದು ಒಂದು ಎಷ್ಟೋ ಜನ MLAಗಳಿಗೆ ಭಯ ಬಂದ್ಬಿಟ್ಟೈತೆ. ಮುನಿರತ್ನ ಅವ್ರ ವಿಷಯ ತೆಗೆದ ತಕ್ಷಣ ಎಲ್ಲ ಹುಷಾರಾಗ್ಬಿಟ್ಟವ್ರೆ. ಕುಕ್ಕರ್ಗಳು ಅವೆಲ್ಲ ಕೊಡ್ತಿದ್ರು. ಒಬ್ಬೊಬ್ಬರು ಒಂದೊಂದು ಡಿಸೈನಾಗೆ. ಹೆಣ್ಮಕ್ಳಿಗೆ ಏನು ಇಷ್ಟ ಅದು, ಗಂಡು ಮಕ್ಳಿಗೆ ಏನು ಇಷ್ಟ ಡ್ರಿಂಕ್ಸು.
ಈ ಥರ ಕೊಡೋರಿಗೆ ಸ್ಟಾಪ್ ಆಗಿದೆ, ನೆನ್ನೆಯಿಂದ ಕಮ್ಮಿ ಆಗಿದೆ. ಪೈದಲ್ ಅವರೇ ಯಾಕೆ ಬೇಕು ಇಶ್ಯೂ ಆಗಿದೆ ಆಲ್ರೆಡಿ ಅಂತ. ಎಲೆಕ್ಷನ್ ಕಮಿಷನ್ ಬೇರೆ ಕಣ್ಣಿಟ್ಟಿದೆ, ಲೋಕಾಯುಕ್ತ ಕಣ್ಣಿಟ್ಟವ್ರೆ ಎಲ್ಲ MLAಗಳ ಮೇಲೆ. ಆ್ಯಂಡ್ ಲೋಕಾಯುಕ್ತಗೆ ಡಿಫೆನ್ಸಿಂದ ಪ್ರೊಟೆಕ್ಷನ್ ಕೊಡಬೇಕು ಮೋದಿ. ಡಿಫೆನ್ಸಿಂದ ಯಾಕೆ ಅಂತ ಕೇಳ್ತೀರಾ? ನಾವು ಬೇರೆ ದೇಶದವ್ರ ಹತ್ರ ಜಗಳ ಮಾಡೋ ಅವಶ್ಯಕತೆ ಇಲ್ಲ ಕಣ. ನಮ್ಮ ದೇಶದಲ್ಲಿ ಎಷ್ಟೋ ಕಂತ್ರಿಗಳವ್ರಲ್ವ, ಎಲ್ಲರೂ ಹೇಳ್ತಿಲ್ಲ. ಅಂಥವ್ರ ವಿರುದ್ಧವಾಗಿ ಲೋಕಾಯುಕ್ತ ಹೋದರೆ ಅವ್ರಿಗೆ ಏನು ಮಾಡ್ತೀರಾ ನೀವು? ಪೊಲೀಸ್ ಪ್ರೊಟೆಕ್ಷನ್ ಕೊಡಬೇಕು ಲೋಕಾಯುಕ್ತಗೆ, ರಾಜಕೀಯದ ವ್ಯಕ್ತಿಗಳಿಗೆಲ್ಲ. ಅರ್ಥ ಆಯ್ತಾ? ಈ ಸರಿ ಎಲೆಕ್ಷನ್ ಆಗುತ್ತೆ, ಕರ್ನಾಟಕನ ಮಾರಕ್ಕೆ ಬಿಡಲ್ಲ, ಕನ್ನಡಿಗರನ್ನ ಮಾರಕ್ಕೆ ಬಿಡಲ್ಲ. ನನ್ನ ಮಗನ ಪ್ರಾಣ ಹೋದರೂ ಪರವಾಗಿಲ್ಲ, ನನ್ನ ಮಗಂದು ಈ ಸರಿ ಎಲೆಕ್ಷನ್ ಬೋಗಸ್ ಓಟ್ ಆಗಲ್ಲ. ಆಮೇಲೆ ಯಾರಾದರೂ ಬಂದ್ಬಿಟ್ಟು ನಿಮಗೆ ನೀರಿನ ಬಾಟ್ಲು ಮೇಲೆ ಅವ್ರ ಫೋಟೋ ಹಾಕಿದ್ರೆ ನನ್ನ ಎಕಡ ಅಂಥೇಳಿ ನೀರು ಬಿಲ್ ಕಟ್ತಾಯಿದ್ದೀರಿ ಗೌರ್ಮೆಂಟ್ಗೆ. ಗೌರ್ಮೆಂಟ್ ದುಡ್ಡು ನಮ್ಮ ದುಡ್ಡು, ಆದರೂ ಕಟ್ತಾಯಿದ್ದೀರಿ, ಅದೇ ದೊಡ್ಡ ವಿಷಯ. ನಿಮ್ಮ ಫೋಟೋ ಹೆಂಗೆ ಹಾಕ್ಕೊಂಡ್ರೆ ಕ್ಯಾಂಟೀನಲ್ಲಿ ದುಡ್ಡು ಊಟ ಮಾಡ್ತಾಯಿದ್ದೀರಿ. ಇಂದಿರಾ ಗಾಂಧಿ ಅವ್ರು ಕೊಡ್ತಿಲ್ಲ ಊಟ, ನಮ್ಮ ಬೆವ್ರ ದುಡ್ಡು. ಇನ್ನೂ ಎಷ್ಟು ದಿನ ಇರುತ್ತೆ ಕ್ಯಾಂಟೀನ್, ಇಂದಿರಾ ಕ್ಯಾಂಟೀನ್? ಆಮೇಲೆ ಸಿದ್ದರಾಮಯ್ಯ ಅವರೇ, ನೀವು ಕೆಲ್ಸಗಳು ಮಾಡಿದ್ದೀರಾ. ಕೆಲ್ಸಗಳು ಮಾಡದೆ ಈ ಥರ ಎಲೆಕ್ಷನ್ ಟೈಮಲ್ಲಿ ಪಬ್ಲಿಸಿಟಿ ತೊಗೊಳೋರ ಮೇಲೆ ಆ್ಯಕ್ಷನ್ ತೊಗೊಂಡಿಲ್ಲ ಅಂದರೆ ತಿಪ್ಪರ್ಲಾಗ ಹಾಕಿದ್ರು ಕಾಂಗ್ರೆಸ್ ಉಳಿಯಲ್ಲ ಕರ್ನಾಟಕದಲ್ಲೇ. ನೀವು ಚೀಫ್ ಮಿನಿಸ್ಟ್ರು ಮತ್ತೆ ಆಗೋಕ್ಕಾಗಲ್ಲ. ಇದು ಹೇಳ್ತಿರೋದು ಈ ಹುಚ್ಚ ವೆಂಕಟ್. ಇದನ್ನೆಲ್ಲರಿಗೂ ಶೇರ್ ಮಾಡಿ. ಆಮೇಲೆ ಎಲೆಕ್ಷನ್ ಟೈಮು ನಾನು ದಿನಕ್ಕೆ 5-6 ವೀಡಿಯೋ ಬಿಡ್ತೀನಿ, ಸಬ್ಸ್ಕ್ರೈಬ್ ಮಾಡಿ. ನನಗೆ ದುಡ್ಡು ಬರುತ್ತೆ ಅನ್ನೋದಲ್ಲ, ನಿಮ್ಗೆ ಗೊತ್ತಾಗಲಿ ಯಾರು ಕೆಟ್ಟವರು ಒಳ್ಳೆಯವರು. ಅರ್ಥ ಆಯ್ತಾ? ನಾನು ಧೈರ್ಯವಾಗಿ ಕೆಟ್ಟವ್ರನ್ನ ಎದುರಿಸ್ತೀನಿ. ಅಟ್ಲೀಸ್ಟ್ ನೀವು ಇಂಡೈರೆಕ್ಟಾಗಿ ಎದುರಿಸಿ. ಇದನ್ನು ಶೇರ್ ಮಾಡಿ.